ಒಂದೇನು 100 ಸೆಕೆಂಡ್. ಏಕೆಂದ್ರೆ ಅಂದು ನಿನ್ನ ತಾಯಿಗೆ ನಿನ್ನ ಮಗನಿಗೆ ಏನೇ ತೊಂದರೆ ಅಂತ ಏನು ನಡೆಸ್ಬಿಡ್ತೀನಿ ಅಂತಾರ, ಅದೇನು ಹೇಳಪ್ಪ. ಮಾವ, ನಾನು ಮದುವೆ ಮಾಡ್ಕೋಬೇಕು ಅಂತ ತೀರ್ಮಾನ ಮಾಡಿದ್ದೀನಿ. ನಮ್ ಸಂತೋಷ ಅವನ್ ಮದುವೆ ಬಗ್ಗೆ ನಾವ್ ಎಚ್ಚೆತ್ಕೊಂಡಿಲ್ಲ ಅಂತ ಹೇಳ್ತಿದ್ದಾನೆ. ಓ ನೋಡಮ್ಮ, ಸಂತೋಷ್ ಆಗ ಸುದ್ದಿ ಕಡೆ ವಾದ ಮಾಡ್ತಾವನೆ. ಅಣ್ಣ ಬರ್ತಾ ಬರ್ತಾ ಪೋಲಿ ಆಗ್ಬಿಟ್ಟ ನೀನು. ಎಷ್ಟೇ ಆಗ್ಲಿ ಅವಳು ಅವ್ನ ಹೆಂಡತಿ ಕಡೆ ವಾದ ನೋಡ್ ಸಂತೋಷ್. ನಾನು ಕೂಡ ನಿನ್ನ ಮದುವೆ ಬಗ್ಗೆನೇ ಯೋಚನೆ ಮಾಡ್ತಿದ್ದು. ನಾನು ಬದುಕಿರೋಗ್ಲೇ ವೈಭೋಗದಿಂದ ನಿನ್ನ ಮದುವೆ ಮಾಡಿ ಈ ಊರಲ್ಲಿ ಯಾರು ಮಾಡಿರೋದು ಆ ರೀತಿ ನೀನು ಮದುವೆ ಮಾಡ್ತೀನಪ್ಪ. ಅಪ್ಪ, ಸುದ್ದಿ ಸಂತೋಷ್ ಮಾವನ್ ಜೋಡಿ ಸೂಪರ್ ಜೋಡಿ ಅಪ್ಪ. ಮಾವ, ನಾನ್ ಮದುವೆ ಆಗ್ಬೇಕಂತಿರೋದು ಸುದ್ದಿನಲ್ಲ ಮಾವ, ಸಂಗೀತನ. ನೋಡೇ ಶಾರದಾ, ನಿನ್ ತಮ್ಮ ನಮ್ಮ ಶ್ರುತಿ ಹೆಸರನ್ನ ಸಂಗೀತ ಅಂತ ಕಟ್ಕೊಂಡ್ಬಿಟ್ಟಿದ್ದ. ಅಯ್ಯೋ ಬಿಡಿ, ಎಷ್ಟೇ ಆದ್ರೂ ಅವನ್ ಮದ್ವೆ ಆಗ ಹುಡುಗಿ. ಶ್ರುತಿನೂ ಸಂಗೀತನೂ ಎರಡು ಒಂದೇ ಅಲ್ವೇನ್ರಿ? ಅಕ್ಕ, ನಾನ್ ಹೇಳ್ತಿರೋ ಸಂಗೀತನೇ ಬೇರೆ ಅಕ್ಕ. ಅಂದ್ರೆ ಹೌದು ಮಾವ, ನಾನು ನನ್ನ ಜೊತೆ ಪಟ್ಟಣ ನೋಡ್ತಿದ್ದ ಹುಡುಗಿಯನ್ನು ಪ್ರೀತಿ ಮಾಡಿದ್ದೀನಿ. ಆ ಹುಡುಗಿನೇ ಮದುವೆಬೇಕು ಅಂತ ತೀರ್ಮಾನ ಮಾಡಿದ್ದೀನಿ. ಇಲ್ಲ ಮಾವ, ನಾನ್ ನಿಮ್ ಜೊತೆ ತಮಾಷೆ ಮಾಡ್ತೀನಾ? ನಾನು ಏನೇ ಆದ್ರೂ ಅವ್ರಿಗೇನೆ ಮದುವೆ ಬೇಕು ಅಂತ ತೀರ್ಮಾನ ಮಾಡಿದ್ದೀನಿ. ಅವ್ರ ತಂದೆ ದೊಡ್ಡ ಶ್ರೀಮಂತ. ಅದು ಅಲ್ಲದೆ ಅವ್ರಿಗೆ ಒಬ್ಳೆ ಮಗಳು. ನಾನು ಆ ಹುಡುಗಿನ ಮದುವೆ ಆದ್ರೆ ಆ ಸಂಪತ್ತೆಲ್ಲ ನಮ್ದಾಗುತ್ತೆ ಮಾವ. ಆ ಸ್ನೇಹಿತನ ಆಸೆಗೋಸ್ಕರ ನಮ್ ಸಂತೋಷಕ್ಕೆಲ್ಲ ಬೆಂಕಿ ಇಕ್ಕಿ ಆ ಬೆಂಕಿಯಿಂದ ಬರೋ ಬೂದಿನಲ್ಲಿ ನೀನು ಸುಖ ಪಡ್ತೀನಿ. ಅಕ್ಕ, ನಾನು ಸಂಗೀತನ ಮದುವೆ ಮಾತ್ರಕ್ಕೆ ನಿಮ್ಮನ್ನು ಮರೆಯಲಕ್ಕ, ನಿಮ್ಗೂ ಸಹಾಯ ಮಾಡ್ತೀನಿ. ನಾವೇನು ನಿನ್ನಂತೆ ಸಿರಿತೆ ನಾಯಿ ಅಂತ ಅನ್ಕೊಂಡ್ಬಿಟ್ಟಿದ್ಯೇನೋ ನನ್ನ ಅಕ್ಕ. ನೀನೇನೋ ಸಂಗೀತನ ಮದುವೆ ಆಗ್ತೀಯ, ಆದ್ರೆ ನಿನಗಾಗಿ ಬಿಡುವಾಗಿ ಬುಡುಪಾಗಿದ್ದ ನನ್ನ ಮಗಳ ಗತಿ ಏನಪ್ಪ? ಮಾವ, ನಾನು ಸಂಗೀತನ ಮದುವೆ ಮಾತ್ರಕ್ಕೆ ನಮ್ಮ ಶ್ರುತಿಗೆ ಬೇರೆ ಗಂಡಿವೇನು ಮಾವ? ನೋಡ್ತಾ ಇರಿ ಮಾವ, ನನ್ಗಿಂತ ಉತ್ತಮವಾದ ವರ ನೋಡ್ಕೆ ನಾನು ಇವಳು ಮದುವೆ ಮಾಡ್ತೀನಿ. ರೀ ರೀ ನೋಡಿ, ನೀವು ಇಷ್ಟು ವರ್ಷ ಅವನ್ನ ದೊಡ್ಡವನಾಗಿ ಮಾಡಿ ಒಂದು ಒಳ್ಳೆ ಕಾಲೇಜಿಗೆ ಸೇರಿಸಿ ಉತ್ತಮ ಪದವೀಧರನಾಗಿ ಮಾಡಿದ್ರಲ್ಲ, ಅದಕ್ಕೆ ಇವನು ಕೂಲಿ ತರ ನಮ್ಮ ಮಗಳ ಮದುವೆ ಮಾಡ್ತಾರಂತೆ. ಬೇಡ ಸಂತೋಷ್, ಬೇಡ. ಅಂದು ನಿನ್ನ ತಾಯಿಗೆ ಕೊಟ್ಟ ಮಾತನ್ನು ಮರಿಬೇಡಪ್ಪ. ನಮ್ಮೆಲ್ಲರ ಆಸೆಗೆ ವಿಧೆ ಹೇಳ್ಬೇಡ ಕಣೋ. ಇನ್ನವಳು ಕಣೋ, ಇವಳಿಗೆ ಮೋಸ ಮಾಡಬೇಡ ಕಣೋ. ಅವಳು ಏನು ಮರೆಯಲ್ಲ ಕಣೋ. ಮಾವ, ಹಪ್ಪ ಹಾಕಿದ ಹಾಲು ಮರಕ್ಕೆ ನೇಣ ಹಾಕೊಳ್ಳುವ ಕಾಲ ಇದಲ್ಲ ಮಾವ. ಈಗ ಕಾಲ ಬದಲಾಗಿದೆ. ಅಮ್ಮನ ಆಸೆಯನ್ನು ನೆರವೇರೋದಕ್ಕೋಸ್ಕರ ಇಷ್ಟ ಇರುವ ಸಂಗೀತ ನನ್ನ ಬಿಟ್ಟು ಇಷ್ಟ ಇಲ್ಲದಿರುವ ಶ್ರುತಿಯ ನನಗೆ ಮದುವೆ ಆಗಲ್ಲ ಮಾವ. ಅಪ್ಪ ಅಮ್ಮ, ಅಜ್ಜಿ ಸಾಯುವಾಗ ನೀವು ಕೊಟ್ಟಿರೋ ಮಾತನ್ನ ಮರ್ತು ಬಿಟ್ರ? ಏನೇ ಆದ್ರೂ ಸಂತೋಷ್ ಮಾವನ ಕೈಯನ್ನ ಬಿಡಲ್ಲ ಅಂತ ಮಾತು ಕೊಟ್ಟಿದ್ರು. ಇವತ್ತು ನನಗೋಸ್ಕರ ಮಾವನ ಮನಸ್ಸು
ಬಯಸ್ತಿದ್ದೀರಾ? ಬೇಡ, ಮಾವಾಗೆಲ್ಲೇ ಇದ್ರು ಸುಖವಾಗಿರ್ಲಿ. ನೀನ್ ಮಾತಾಡ್ತೀರ ಮಾತಾ ನಿನಗಿಷ್ಟ ಅನ್ಯಾಯ ಆದ್ರೂ ಈ ರೀತಿ ಮಾತಾಡ್ತಿದ್ಯಲ್ಲ. ಸಂತೋಷ್, ಇದೇ ನಿನ್ನ ಕೊನೆ ತೀರ್ಮಾನ? ಹೌದಮ್ಮ, ಏನೇ ಆದರೂ ನಾನು ಸಂಗೀತ ಅಲ್ಲದೆ ಮದುವೆ ಆಗ್ತೀನಿ. ನೀನು ಆ ಹುಡುಗಿ ಜೊತೆ ಮದ್ವೆ ಆಗ್ತೀನಿ ಅಂತ ಒಪ್ಪಂದ ಮಾಡ್ಕೊಂಡು ಬಂದು ಈಗ ನಮ್ಮ ಮಾತು ಕೇಳ್ತಿದ್ಯಾ? ಸರಿ, ಹಾಗಿದ್ರೆ ಈ ಮದ್ವೆಗೆ ನಾವು ಒಪ್ಪಿಗೆ ಕೊಡಲ್ಲ ಅಂದ್ರೆ ಏನ್ ಮಾಡ್ತೀಯ? ಅಕ್ಕ, ನನಗೆ ಬೇಕಾಗಿರೋದು ನೀನು ಒಪ್ಪಿಗೆ ಅಲ್ಲ ಅಕ್ಕ, ನಿನ್ನ ಆಶೀರ್ವಾದ ಒಂದೇ ಸಾಕು. ಆಗ್ಲಿ ಸಂತೋಷ್, ನಾನೇ ನಿಂತು ನಿನ್ನ ಮದುವೆ ನಡೆಸ್ಕೊಡ್ತೀನ. ಅಪ್ಪ, ನೀವು ಈ ಮದುವೆಗೆ ಒಪ್ಪಿದ್ರ? ಸತೀಶ್, ಅಕ್ಕಿ ಮರಿಗೆ ನಕ್ಕೆ ಬಂದ ಮೇಲೆ ಅದು ತಾಯಿ ಅಕ್ಕಿ ಜೊತೆ ಇರಲ್ಲಪ್ಪ, ಅದು ಓಡ್ತಾ ಇರ್ತದೆ. ಅಪ್ಪ, ನಿಯತ್ತಿಲ್ಲದ ಮನುಷ್ಯ ಸಾಕು ಬದಲು ಒಂದು ಕಂತ್ರಿ ನಾಯಿ ಸಾಕಿದ್ರು ಅದರಿಂದ ಪ್ರಯೋಜನ ಗೊತ್ತಿತ್ತು ಏನು? ನಾಯ ತನಕ ನಮ್ಮ ಮನೆ ಬಾಗಿಲು ಕಾಯ್ತಾ ಇತ್ತು. ಅಲ್ಲೇ ಬಿಡಿ ಮಾವ, ಯಾರೇನೇ ಅಂದ್ರೂ ನನಗೆ ಬೇಜಾರಿಲ್ಲ. ಮಾವ, ನಾನು ಸಂಗೀತ ತಂದೆಗೆ ಮದುವೆ ಸಿದ್ಧತೆ ಹೇಳ? ಬೇಡಪ್ಪ, ನಿನ್ನ ಮದುವೆನ ಅವ್ರು ಮಾಡ್ಬೇಕಾಗಿಲ್ಲ. ನಿನ್ನ ತಾಯಿಗೆ ನಾನ್ ಮಾತು ಕೊಟ್ಟಿದ್ದೀನಿ, ನಾನ್ ಮಾಡ್ತಿದ್ದ. ಹಾಗಾದ್ರೆ ಮದುವೆ ನಿಶ್ಚಯಕ್ಕೆ ಅವರು ನಿಮಗೆ ಕರ್ಕೊಂಡ್ ಬಂದ್ಬಿಡ ಮಾವ? ನೀನೇ ಒಪ್ಪು ತೀರ್ಮಾನ ಮಾಡಿರುವಾಗ ಮತ್ತೆ ನಿಶ್ಚಯಪ್ಪ. ಆದ್ರೂ ಮಾವ, ಸರಿ ಸರಿ, ಕರ್ಕೊಂಬರೋ. ಹಾಗೆ ಮಾವ, ನಾಳೆನೇ ಕರ್ಕೊಂಡ್ ಬರ್ತೀನಿ. ಇಷ್ಟೆಲ್ಲ ನಡೆದ್ರು ಸ್ವಲ್ಪ ದುಃಖ ಇಲ್ವಾ? ಅವ್ನ್ ಮಾತಿಲ್ಲ, ನಿಮಗೇನು ಬೇಜಾರೇ ಆಗಿಲ್ಲ? ಏನೇ ಮಾಡೋದು, ಎಲ್ಲ ನಮ್ಮ ಗ್ರಾಚಾರ. ಲಾಸ್ಟ್ ಕುತ್ತಿಗೆಯುಡ ಸಮಯದಲ್ಲಿ ನಾನು ಏನ್ ಮಾಡಬೇಕು? ಅನುಭವಿಸ್ಬೇಕು. ಅಪ್ಪ, ಅಮ್ಮ, ನನ್ನಿಂದ ತಾನೇ ನಿನಗೆ ಇಷ್ಟೆಲ್ಲ ಕಷ್ಟ ಆಗ್ತಾ ಇರೋದು. ನೋಡಿ, ನನ್ನ ಇನ್ಮೇಲೆ ಒಬ್ಬ ಮಗ ಅಂತ ತಿಳ್ಕೊಳ್ಳಿ. ನಾನು ಯಾವತ್ತೂ ನಿಮಗೆ ಪರವಾಗಿರೋದಿಲ್ಲ. ಯಾರ ಮನೆ ಮುಸುರೆ ತಿಕ್ಕಾದ್ರು ನಾನು ಹೊತ್ತಿನ ಕೊಳ್ಳ ನಾನು ಹೊಂದಿಸ್ಕೊತೀನಿ ಅಪ್ಪ. ನಾನು ನಿಮಗೆ ಬೆಂಕಿಯಲ್ಲಿ ಅರಳಿದ ನೀಲಮ್ಮ, ನಿನ್ನ ಅಂತರಂಗ ಬಲ್ಲವರಾರು ಇಲ್ಲಮ್ಮ, ನಿನ್ನ ಅಂತರಂಗ ಬಲ್ಲವರಾರು ಇಲ್ಲಮ್ಮ. ಇಲ್ಲ, ನಿನ್ನನ್ನು ಹೆಂಡತಿಗೆ ಪಡ್ಕೊಳ್ಳೋ ಭಾಗ್ಯ ಅವ್ರಿಗಿಲ್ಲಮ್ಮ. ನೀನು ನನ್ನ ಬಾಳಿನ ಚಿನ್ನ ಕಡೆ ಚಿನ್ನ. ಅಪ್ಪ, ಅವ್ನ ಮದುವೆ ಆದ ಮಾತ್ರಕ್ಕೆ ನನ್ನ ತಂಗಿಗೆ ಬೇರೆ ಗಂಡಿರ್ವೇನು? ನೋಡ್ತಾ ಇರು, ಅವನಿಗಿಂತ ಒಳ್ಳೆ ವರ ಹುಡುಕಿ ಮದುವೆ ಮಾಡ್ತೀನಿ. ನನ್ನ ತವರಿನ ಕುಡಿಯಿಂದನೇ ನನ್ನ ಬೆನ್ನಿಗೆ ಚೂರಿ. ನನ್ನ ತಮ್ಮನೇ ನನ್ನ ಬೆನ್ನಿಗೆ ಚೂರಿಯಾಗಿ ಎರೆದು ಬಿಟ್ಟ. ನನ್ನ ತವರಿನ ತಮ್ಮ ನನ್ನ ಆಸೆ ಎಲ್ಲ ಮಣ್ಣು ಪಾಲು ಮಾಡಿಬಿಟ್ಟಲ್ಲ.
ನಾವು ನಿನಗೆ ಕೊಟ್ಟ ಮಾತನ್ನು ಉಳಿಸ್ಕೊಳ್ಳಕ್ಕಾಗಲಿಲ್ಲ. ದಯವಿಟ್ಟು ಕ್ಷಮಿಸ್ಬಿಡಿ.